ಇಡೀ ದೇಶದಲ್ಲಿ ಎಲ್ಲೇ ನೆರೆ ಬರಲಿ, ಪ್ರವಾಹ ಬರಲಿ, ಬರ ಬರಲಿ, ತಟ್ಟಂತೆ ನಾನಿದ್ದೇನೆ ಎಂದು ಸ್ವಾಮೀಜಿ ನೆರವಾಗ್ತಾರೆ. ಇನ್ಫೋಸಿಸ್ ಪ್ರಾಯೋಜಕತ್ವದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅನುದಾನವನ್ನು ತಂದು ಆ ಒಂದು ಪ್ರವಾಹ ಪೀಡಿತರಿಗೆ, ನೆರೆ ಬಂದವರಿಗೆ, ಬರ ಬಂದವರಿಗೆ ಅವರು ಹಣವನ್ನು ಮತ್ತು ಆಹಾರ ಧಾನ್ಯಗಳನ್ನು ಕೊಟ್ಟು ಸ್ವಾಮೀಜಿಯವರು ಹೆಸರು ಚಿರಸ್ಥಾಯಿಯಾಗಿರುವಂತೆ ಮಾಡುತ್ತಿದ್ದಾರೆ. ಆದರೆ ಅದ್ಯಾಕೋ ಏನೋ ಪಾವಗಡದ ರಾಮಕೃಷ್ಣ ಸೇವಾಶ್ರಮದಲ್ಲಿ ಕೆಲಸ ಮಾಡತಕ್ಕಂಥ ಉದ್ಯೋಗಿಗಳಿಗೆ ಸರಿಯಾದಂಥ PF ಹಣ ನೀಡದೆ ಅವರಿಗೆ ಅನ್ಯಾಯ ಮಾಡ್ತಾ ಇದ್ದಾರಂತ ಎಂಬ ಮಾತುಗಳು ಈಗ ಸದ್ಯಕ್ಕೊಂದು ಕೇಳಿಬರ್ತಾ ಇದೆ. ಕಳೆದ 32 ವರ್ಷಗಳಿಂದ ನಾಗಮಣಿ ಎನ್ನುವ ಮಹಿಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ಕೇವಲ 65,000 ಮಾತ್ರ ಹಣ ಕೊಟ್ಟಿದ್ದಾರೆ. ಆದ್ದರಿಂದ ಆಕೆ ಕಳೆದ 6 ತಿಂಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಗುರುವಾರ ಅಂದರೆ ಈ ಹಿಂದೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡತಕ್ಕಂಥ ಸಿಬ್ಬಂದಿಯವರೆಲ್ಲ ಸೇರಿ ತಹಶೀಲ್ದಾರ್ವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಸರ್, ನಾಗಮಣಿ ಎನ್ನುವ ಮಹಿಳೆಗೆ ಅನ್ಯಾಯವಾಗಿದೆ, ನೀವಾದರೂ ನಮಗೆ ನ್ಯಾಯ ಒದಗಿಸಿಕೊಡಿ ಅಂತ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಈ ಎಲ್ಲ ಬೆಳವಣಿಗೆಗಳು ಏನು ಆಗಿದ್ದಾವೆ ಅನ್ನೋದನ್ನು ನಾವು ಈಗ ನಿಮ್ಮ ಮುಂದೆ ಇಡ್ತೀವಿ. ನನ್ನ ಹೆಸರು ಬಾಲಕೃಷ್ಣ ಅಂತ, ನಾನು 15 ವರ್ಷ ನಾವು ಕೆಲಸ ಬಿಡುವಾಗ ನಮಗೂ 1,50,000 ಕೊಟ್ಟಿದ್ದೀವಿ ಅಂತ ಹೇಳಿದ್ವಿ. ನಾವು ಅವಾಗ ನಮ್ಮ ನಾವೆಲ್ಲ ರೂಲ್ಸ್ ಎಲ್ಲ ಕೇಳೋದಕ್ಕೆ ಅದು ಇದು ಅಲ್ಲ ಕೇಳೋದಕ್ಕೆ ನಮ್ಮ ಪೊಲೀಸ್ ಮಾಡಿದ್ದಾರೆ. ಆದರೆ ಅವರು ಬಡವರು 35 ವರ್ಷದಿಂದ ಕೆಲಸ ಮಾಡಿದ್ದಾರೆ. ನಾವು 13 ವರ್ಷ ಮಾಡಿರೋದಕ್ಕೆ 4 ಲಕ್ಷ ಕೊಟ್ಟಿದ್ದಾರೆ. ಇವರು 25 ವರ್ಷ ಕೆಲಸ ಮಾಡಿ 65,000 ಕೊಟ್ಟರೆ ನೆಕ್ಸ್ಟ್ ಅವ್ರ ಜೀವನ ಇಲ್ಲಿ ಅವ್ರಿಗೊಂದು ಮನೆ ಇಲ್ಲ, ಸೈಟ್ ಇಲ್ಲ, ಏನೂ ಇಲ್ಲ, ಒಂದು ಪೆನ್ಷನ್ ಬರೋಲ್ಲ, ಅವ್ರ ಪರಿಸ್ಥಿತಿ ಈಗ ಅದು ಅವ್ರಿಗೆ 35 ವರ್ಷ ಅವ್ರ ಜೀವನ ಪೂರ್ತಿ ಅವ್ರಿಗೆ ದಾರಿ ಹೇಳ್ತಿದ್ದಾರೆ. ಈಗ ಪೂರ್ತಿ ಕೈಯಲ್ಲಿ ಶಕ್ತಿ ಇಲ್ಲದೆ ನಮ್ಗೆ ತೆಗೆದ್ಬಿಟ್ಟಿದೆ. ಈಗ ಏನು ಮಾಡೋದು, ಅವರು ಸ್ಕೂಟರ್ ಅಂತಿಂದನೂ ಈಗ ಇನ್ನೋವ ಕಾರು ತಿರುಗ್ತಾ ಇದ್ದಾರೆ. ಅಷ್ಟುವರೆಗೂ ನಾನು ಸೇವೆ ಮಾಡ್ತೀನಿ. ಆದರೆ ಅವರು ಅವಾಗ ಹೆಂಗಿದ್ರೆ ಇವತ್ತು ಹಂಗೆ ಇದೆ ಅವ್ರ ಪರಿಸ್ಥಿತಿ ಏನೋ ಅಂತ. ನಾವು ಮಾಡ್ಕೊಳ್ಳಿ, ನಾವೇ ಮಾಡ್ಕೊಳ್ಬೇಕು. ಇನ್ನು ಬಗ್ಗೆ ಅಪಪ್ರಚಾರ ಮಾಡಬೇಡಿ. ಅಲೇ ಸ್ಟಾಪ್ ಅಂದ್ರೆ ಒಂಥರ ಶಕ್ತಿ ಬಿಡ್ತಾರೆ ನೋಡ್ತಾರೆ ಸ್ವಾಮೀಜಿಯವರು. ಅಲೇ ಸ್ಟಾಪ್ ಅಂದ್ರೆ ಸಾಕು, ಎಲ್ಲ ಅಮೌಂಟ್ ಕರೆಕ್ಟ್ ಮಾಡ್ತಾರೆ. ಕಣ್ಣ ಆಪರೇಷನ್ ಏನೋ ಮತ್ತೆ ಕಣ್ಣ ಕುರುಮಾಂಸ ಬೆಳೆದಿದೆ ಅಂತ ಎಲ್ಲ ತಗೋತಿದ್ದಾರೆ. ಪ್ರೈವೇಟ್ ಹಾಸ್ಪಿಟಲ್ಗಿಂತ ಜ್ವರ ತಗೋತಿದ್ದಾರೆ, ಎಲ್ಲ ತಗೋತಿದ್ರು, ಎಲ್ಲ ಮಾಡ್ತಾರೆ. ಕೆಲಸ ಮಾಡೋದು ಯಾಕೆ ಅನ್ಯಾಯ ಮಾಡ್ತೀರಿ ಅಂತ ನಮ್ಮ ಬೇರೆ ಯಾರೋ ದೊರೆಯುತ್ತೀವಿ. ನಾವು ಯಾರೇ ಮಕ್ಕ 10 ವರ್ಷ 15 ವರ್ಷ 20 ವರ್ಷ ಕೆಲಸ ಮಾಡಿ ಬಂದಿರುತ್ತೋ ನಾವೇ ದೊರೆಯುತ್ತಿದ್ದೀವಿ. ನಮ್ಮೆಲ್ಲ ನಾವು ನೋಡಿದ್ದೀವಿ. ಹಿಂದಿನ ದಿನ ಮುಂದುವರ್ಸ್ಕೊಂಡು ಹೋದರೆ ನಾವು DC ಎಲ್ ಪಿ ಸ್ಟೋರ್ಗೆ ಹೋಗ್ತೀವಿ. ನಮ್ಮ ಕೈಬಿಡೋ ಬಸ್ ಇರ್ತೀವಿ, ಎಲ್ಲ ಆದಷ್ಟು ಬೇಗ ನಮ್ಮ ಒಂದು ಮನವಿಗೆ ಮಾಡ್ತಾರೆ. ಅಲ್ಲಿ ನಡೆಯದೆ ಶಿವಮೊಗ್ಗ ದೇಶ ಅಂತಿದ್ದಾರೆ ಸರ್, ಎಲ್ಲ ಅವ್ರಿಗೆ ಸ್ವಾಮಿಯವ್ರದ್ದು ಏನಿಲ್ಲ ಸರ್. ಅಲ್ಲಿ ಬಿಡುವಾಗ ಸ್ವಾಮಿಗೆ ಕೈ ಬಿಡ್ ಶರಣ ಅಂದ್ರೂ ಇರಲ್ಲ, ಅವರು ಕಣ್ಣಿಗೆ ಕಾಣಿಸಲ್ಲ ಸ್ವಾಮಿಗೆ. ಏನು ಕಾಯಿಲೆ ಅಂತ ವಿಚಾರ ಮಾಡಿಲ್ಲ ಸರ್ ಸ್ವಾಮಿಗೆ, ನಮ್ಮ ಕಡೆ ತಿರುಗ೿ಡ ನೋಡೋದಿಲ್ಲ. ಸುಮ್ ಸುಮ್ಮನೆ ದೇವ ಅಂತ ಹೇಳಿ ಭಾನುವಾರ ಕರೆಸಿ ಸರ್ ದುಡ್ಡು ಕೊಟ್ಟು ಯಾರ ಹತ್ರ ಮಾತಾಡೋದಿಲ್ಲ, ಯಾರ ಹತ್ರ ಹೇಳ್ಕೊಬೇಡ ಅಂತ ವಾಪಸ್ ಬೇಗನೆ ಹೊರಟು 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 ಅಂತಾರೆ ಸರ್ ಹಾಸ್ಪಿಟ್ಲಿಗೆ ಹೋದ್ರೆ. ಈಗ ತಿರ್ಗಾ ನಿಮ್ಮ ಸರ್ ಹೋಗಿ ಬಂದು ತೋರಿಸಿದ್ರೆ ರಿಪೋರ್ಟ್ ಹಂಗೆ ಹೇಳ್ತಾ ಇದ್ದಾರೆ ಸರ್. ದೀನ್ ಹೊರಟು ನಮ್ಮ ಯಾರ ಹತ್ರ ಮಾತಾಡ್ಬೇಡ. ಸಮಸ್ಯೆ ಏನೋ ಕೇಳಂದ್ರೆ ಗೇಟಿಂದ ಫಸ್ಟ್ ನೋಡ್ತಾರೆ, ಗೇಟಿನ ಆಚೆ ಕಳಿಸ್ಬೇಕು ಅಂತ ಹೇಳಿ. ನನಗೆ ನಾನು 6 ವರ್ಷ ಕೆಲಸ ಮಾಡಿದೆ ಸರ್. ನನಗೆ 5 ಲಕ್ಷ 5 ಲಕ್ಷ ವಸತಿ ಕೊಟ್ಟಿದ್ದಾರೆ, 6 ಲಕ್ಷ ವಸತಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಗ್ಯಾರಂಟಿ ಮಾಡಿದ್ದೀವಿ ನಮ್ಮವ್ರನ್ನೆಲ್ಲ ಕರ್ಕೊಂಡಾಗಿ, ನಮ್ಗೆ ಧೈರ್ಯ ಇದೆ ಅಂತ. ಅದಕ್ಕೆ ನಮ್ಗೆ ಎದ್ಕೊಂಡು ಕೊಟ್ಟಿದ್ದಾರೆ. ಇವ್ರಿಗೆ ಏನು ಧೈರ್ಯ ಇದೆ ಸರ್ ಇವ್ರಿಗೆ? ನಮ್ಗೆ ಕೊಟ್ಟಿದ್ದಾರೆ, ನಮ್ಗೆ ಏನು ಕೊಟ್ಟರೆ, ಯಾರು ಎತ್ತದ ಕೊಟ್ಟರೆ 11 ಲಕ್ಷ. ಇವ್ರಿಗೆ ದೇಶದಲ್ಲಿ 4 ಲಕ್ಷ ಎಲ್ಲ ಸರಿ ಮಾಡಿದ್ದೀವಿ. ಇವ್ರಿಗೆ ಇವ್ರಿಗೆ ಅಷ್ಟೊಂದು ಧೈರ್ಯ ಇಲ್ಲ, ಇವ್ರಿಗೆ ಕೇಳೋ ಧೈರ್ಯ ಇಲ್ಲ. ಇವ್ರಿಗೆ ಏನೇ ಬಂದಿಲ್ಲ ಇವ್ರಿಗೆ ಡ್ರೈವರ್ ಸರ್, ಅವರು ಜಂಕ್ಷನ್ ಅವ್ರ ಡ್ರೈವರ್ ಸರ್. ಅವ್ರ ಅಕ್ಕನ ಮಗಳು ನೀರ್ ಟ್ಯಾಂಕರ್ ಅವ್ರ ಮೇಲೆ ಹೋಗಿದ್ರೆ ದುಡ್ಡು ಕೊಡ್ತೀನಿ ಅಂತ ಅದು ಮಾಡ್ತೀನಿ ಅದು ಮಾಡ್ತೀನಿ ಅವ್ರಿಗೆ ಕೊಟ್ಟಿಲ್ಲ ಸರ್. ಪೂಜ್ಯ ಜಪಾನಂದ ಸ್ವಾಮೀಜಿಯವರ ಹೃದಯ ಕಲ್ಲು ಬಂಡೆಯೇನಲ್ಲ, ಅವರ ಹೃದಯ ಮುಗ್ಧ ಮನಸ್ಸಿನ ಹಾಗೆ, ಮಲ್ಲಿಗೆ ಹೂವಿನ ಹಾಗೆ. ಅವರು ಯಾವತ್ತಿದ್ರೂ ಏನಾದರೂ
ತೊಂದರೆ ಇದ್ದವ್ರಿಗೆ ಸಹಾಯ ಹಸ್ತ ನೀಡ್ತಾರೆ. ಅದ್ಯಾಕೋ ಏನೋ ಈ ಒಂದು ಕೆಲಸ ಮಾಡಿರ್ತಕ್ಕಂಥ ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ನೌಕರರ ಮೇಲೆ, ಆಮೇಲೆ ಈಗ ಏನು ನಾಗಮಣಿ ಅವರು ಆರೋಪವನ್ನು ಹೊರಿಸ್ತಾ ಇದ್ದಾರೆ ಅದರ ಬಗ್ಗೆ ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ದಯವಿಟ್ಟು ಸ್ವಾಮೀಜಿಯವರು ಮುಂದೆ ಬಂದು ನಾಗಮಣಿಯವರಿಗೆ ಸಹಾಯ ಹಸ್ತ ನೀಡ್ತಾರೆ ಅಥವಾ ಇಲ್ಲವೇ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಇನ್ನು ಈ ಒಂದು ಘಟನೆ ಬಗ್ಗೆ ಪೂಜ್ಯ ಸ್ವಾಮೀಜಿಯವರು ಮಾತನಾಡಬೇಕಂತ ಪಾವಡ ತಾಲೂಕಿನ ಭಕ್ತರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಇದೇ ರೀತಿಯಾಗಿ ತಹಶೀಲ್ದಾರ್ ವರದರ್ ಅವರು ಸಹ ಈ ಒಂದು ಮಹಿಳೆಯ ಮನವಿಯನ್ನು ಸ್ವೀಕರಿಸಿ ಇನ್ನು 15 ದಿನದ ಒಳಗಡೆ ಈ ಒಂದು ಏನು ಮಹಿಳೆಗೆ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಸೊ ನೋಡೋಣ.